ಸ್ನೇಹಿತರೆ, ಆಟಗಾರರು ವೀಕ್ಷಕರು ಯಾರು? ನೀವು. ನೀವು ಆಟಗಾರರು ವೀಕ್ಷಕರು. ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳೋದಕ್ಕೆ ಈ ವಿಡಿಯೋ ನೆರವಾಗುತ್ತೆ ನಿಮಗೆ. ಎಷ್ಟೊಂದು ಜನರನ್ನು ವೀಕ್ಷಕರನ್ನು ನೋಡ್ತೇವೆ, ಆಟಗಾರರು ಮಾತ್ರ ಕೆಲವೇ ಮಂದಿ ಬೆರಳಿಣಿಕೆ. ಈಗ ಉದಾಹರಣೆಗೆ ನಾವು ಈಗ ನನ್ನ ಬ್ಯಾಕ್ಗ್ರೌಂಡ್ನಲ್ಲಿ ಒಬ್ಬ ಭಾಷಣಕಾರರು ಮಾತಾಡ್ತಾ ಇದ್ದಾರೆ, ಅವರ ಎದುರುಗಡೆ ಆಡಿಯನ್ಸ್ ಎಷ್ಟು ಜನ ಬೇಕಾದರೂ ಇರಬಹುದು ಅಲ್ವೇ? ನಿಮ್ಮ ಆ ಒಂದು ಮನಸ್ಥಿತಿಯನ್ನು ಅರಿಲಿಕ್ಕೆ ಇದು ನೆರವಾಗ್ತದೆ. ನಿಮ್ಮ ಬದುಕಿನಲ್ಲಿ ನೀವು ಆಟಗಾರರಾದರೆ ಲಾಭಗಳು ಜಾಸ್ತಿ, ವೀಕ್ಷಕರಾದರೆ ಇಡೀ ಭೂಮಿಯಲ್ಲಿರುವವರಲ್ಲಿ ಪ್ರಪಂಚದಲ್ಲಿ ನನಗನ್ಸುತ್ತೆ 95% ವೀಕ್ಷಕರ ಸ್ಥಾನವನ್ನ ಪಡೀತಾ ಇದ್ದಾರೆ. ಕೇವಲ 5-10% ಆಟಗಾರರ ಸ್ಥಾನವನ್ನ ಪಡೀತಾ ಇದ್ದಾರೆ. ಅದು ಕ್ರೀಡಾಂಗಣದಲ್ಲಿ ಆಗ್ಬೋದು, ಫೈನಾನ್ಷಿಯಲ್ ಫೀಲ್ಡ್ ಅಲ್ಲಿ ಆಗ್ಬೋದು, ಬಿಸ್ನೆಸ್ನಲ್ಲಿ ಆಗ್ಬೋದು, ವ್ಯವಹಾರ ಎಂಥದೇ ವ್ಯವಹಾರಗಳಲ್ಲಿ ಹಾಕಬಹುದು, ಇದು ಎಲ್ಲ ಕಡೆ ನಡೀತಾ ಇದೆ. ನೀವು ಗಮನಿಸ್ಕೊಳ್ಳಿ, ಯಾರು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ಅರ್ಥ ಮಾಡಿಕೊಂಡಿರುತ್ತಾರೋ, ಯಾರು ತಮ್ಮ ಮೇಲೆ ತಾವು ನಂಬಿಕೆ ಇಟ್ಟುಕೊಂಡಿರುತ್ತಾರೋ, ಯಾರು ನಾನು ಬರೀ ಬೇರೆಯವರನ್ನ ನೋಡುವುದಿಲ್ಲ, ಐ ವಾಂಟ್ ಟು ಬಿ ಎ ಪ್ಲೇಯರ್, ನಾನು ಆಟಗಾರನಾಗಬೇಕೆಂದು ಬಯಸುತ್ತಾರೋ, ಅಂತ ವ್ಯಕ್ತಿಗಳು ಸಾಧಕರ ಸಾಲಿನಲ್ಲಿ ನಿಲ್ಲುತ್ತಾರೆ, ಯಶಸ್ವಿ ವ್ಯಕ್ತಿಗಳ ಸಾಲಿನಲ್ಲಿ ನಿಲ್ಲುತ್ತಾರೆ, ನಾಯಕ ನಾಯಕಿಯರಾಗುತ್ತಾರೆ. ನೀವು ಏನಾಗಬೇಕು? ನಮ್ಮ ಜೊತೆ ಇವತ್ತು ನಮ್ಮ ಪರ್ಸನಾಲಿಟಿ ಟ್ರಾನ್ಸ್ಫಾರ್ಮೇಶನ್ ವರ್ಕ್ಶಾಪ್ 16/2021 ನಮ್ಮ ಸ್ನೇಹಿತರು ಅನೇಕರು ಇವತ್ತು ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಮೊದಲನೇದಾಗಿ ಸತ್ಯಪ್ರಸಾದ್ ಏನ್ ಹೇಳ್ತಾರೆ ಈ ವಿಷಯದ ಬಗ್ಗೆ ನೋಡೋಣ. ಸತ್ಯಪ್ರಸಾದ್, ತಮ್ಮ ಅನಿಸಿಕೆ. ಆಟಗಾರರು ವೀಕ್ಷಕರು, ಇದು ಟಾಪಿಕ್ ತುಂಬಾ ಎಕ್ಸಲೆಂಟ್ ಆಗಿದೆ ಸರ್, ತುಂಬಾ ಅದ್ಭುತವಾಗೈತೆ. ಹೆಂಗಂದ್ರೆ ಆಟ ಆಡೋರೇ ತುಂಬಾ ಕಡಿಮೆ ಜನ, ಅವ್ರು ಮಾತ್ರ ಪ್ರಪಂಚದಲ್ಲಿ ಜನಗಳ ಕಣ್ಣಿಗೆ ಮಾತ್ರ ಬರ್ತಾರೆ. ಇನ್ ಉಳಿದವರೆಲ್ಲ ವೀಕ್ಷಕರಾಗಿದ್ರು, ಹಂಗ ಬರ್ತಾರೆ, ಬಂದು ಹೋದ್ರು, ಡೇಟ್ ಆಫ್ ಬರ್ತ್ ಡೇಟ್ ಆಫ್ ಡೆತ್ ಇವೆರಡಕ್ಕೂ ವ್ಯತ್ಯಾಸ ಇಲ್ದೇನೆ ಹೊರಟೋಗಿರ್ತಾರೆ. ಅಂದ್ರೆ ಆಟಗಾರರ ಆಡಕ್ ಬಂದವ್ರು ಮಾತ್ರ ಅವ್ರನ್ನ ಗುರ್ತಿಟ್ಕೊಂಡಿರ್ತಾರೆ, ಕೆಲವ್ರು ಮಾತ್ರ ಆಟಗಾರರಾಗಕ್ ಸಾಧ್ಯ. ಆ ಆಟಗಾರ ಸಾಲಿನಲ್ಲಿ ಪ್ರತಿ ನೀವೆಲ್ಲರೂ ಸೇರ್ಬೇಕು ಅಂತ, ನಾವೆಲ್ಲರೂ ಸೇರ್ಬೇಕು ಅಂತ ಪ್ರಯತ್ನ ಪಡೋರು ಮಾತ್ರ ಈ ಕಂಫರ್ಟ್ ಜೋನ್ ಇಂದ ಹೊರಗಡೆ ಬಂದು ಪ್ರಯತ್ನ ಮಾಡಿದ್ರೆ ಅವ್ರು ಆಟಗಾರರಾಗ್ತಾರೆ. ಯಾವ ಕಂಫರ್ಟ್ ಜೋನ್ ಒಳಗಡೆನೆ ಕೂರ್ತಾರೋ ಅವರು ವೀಕ್ಷಕರಾಗಿ ಉಳ್ಕತ್ತಾರೆ. ಎಸ್, ತಾವು ತುಂಬಾ ಚೆನ್ನಾಗಿ ಹೇಳಿದ್ರಿ. ಯಾರು ಕಂಫರ್ಟ್ ಜೋನ್ ಅಲ್ಲೇ ಇರ್ತಾರೆ ಅಲ್ಲೇ ಇರ್ತಾರೆ. ಆ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದು ಎಫರ್ಟ್ ಝೋನ್ಗೆ ನೀವು ಪ್ರಯತ್ನ ಪಟ್ಟರೆ ಸಕ್ಸಸ್ ಝೋನ್ಗೆ ನೀವು ತೆರಳುತ್ತೀರಿ. ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ಸಿದ್ದುಗೌಡ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಎಸ್ ಸಿದ್ದುಗೌಡ ಅವರೇ, ತಮ್ಮ ಅನಿಸಿಕೆ. ಸರ್, ನಾನು ಆಟಗಾರರ ಬಗ್ಗೆ ವಿರುದ್ಧ ಮಾಡ್ತೀನಿ, ನಾನು ವೀಕ್ಷಕರಾಗಿ ಮಾತಾಡ್ತೀನಿ. ಯಾಕೆಂದ್ರೆ ವೀಕ್ಷಕರಿದ್ರೆ ಆಟಗಾರರು, ಅರ್ಥ ಆಯ್ತಾ? ವೀಕ್ಷಕರಿದ್ರೆ ಆಟಗಾರರು. ಹೌದು, ಇಲ್ಲ ಅಂತ ಇಲ್ಲ, ಆಯ್ಕೆ ನಮ್ಮದು, ಆಯ್ಕೆ ನಮ್ಮದು. ನಾವು ನೋಡ್ ಕಲಿಬೇಕು ಯಾವತ್ತು, ನೋಡ್ ಕಲಿತ್ರೇನೆ ಅಲ್ಲಿ ಆಟ ಆಡಕ್ಕೆ ಸಾಧ್ಯ ಅಲ್ವಾ? ಅದಕ್ಕೋಸ್ಕರ ಅಲ್ಟಿಮೇಟ್ ನೀವು ವೀಕ್ಷಕರಾಗಿರ್ಬೇಕಾ ಆಟಗಾರರಾಗ್ಬೇಕಾ? ವೀಕ್ಷಕರಾಗಿ ಇರ್ತೀವಿ ಸರ್, ವೀಕ್ಷಕರಿದ್ರೇನೆ ಆಟಗಾರರು. ತಾವು ಹೇಳಿದ್ದು ಸರಿ, ಸಿದ್ದುಗೌಡ ಅವರು ಹೇಳ್ತಾ ಇದ್ದಾರೆ ನಾವು ವೀಕ್ಷಕರಾಗ್ತೀವಿ ಅಂತ. 90% ಏನ್ ಮಾಡ್ತಾ ಇದ್ದಾರೆ ಅದನ್ನ ನಾವು ಮಾಡ್ತೀವಿ ಅಂತಾರೆ. ಹೌದು ಸ್ವಾಮಿ, ಎಲ್ಲರೂ ಅಭಿಪ್ರಾಯ ಅನಿಸಿಕೆಗಳು ಬೇರೆ, ಸಿದ್ದುಗೌಡರ ಅಭಿಪ್ರಾಯ ಆಗಿದೆ. ಈಗ ಬಾಬುರಾವ್ ಏನ್ ಹೇಳ್ತಾರೆ ಕೇಳೋಣ. ಬಾಬುರಾವ್ ಇನ್ನು ಮುಗ್ದಿಲ್ವಾ ನಿಮ್ದು? ಹೇಳ್ಬಿಡಿ, ಹೇಳ್ಬೇಕು, ಅವಕಾಶ ಇದ್ದಾಗ ಬಳಸ್ಕೊಂಡ್ಬಿಡೋರು ಜಾಣ. ನೀವು ಆಟಗಾರರ ಬಗ್ಗೆನೇ ಮಾತಾಡ್ತೀರ ನೋಡಿ. ಈಗಿನ ಪ್ರಪಂಚದಲ್ಲಿ ಯಾರು 100 ಆಟಗಾರ್ತಾರೆ ಅಂದ್ರೆ ಅದ್ರ ಒಬ್ಬನೇ ವಿನ್ ಆಗತ್ತೆ, ಕರೆಕ್ಟಾ? 100 ಒಬ್ಬನೇ ಹಿಟ್ ಆಗ ಸಾಧ್ಯ. ಅದ್ರ ಅದಕ್ಕೋಸ್ಕರ ನಾವು ವೀಕ್ಷಕರಾಗಿದ್ದರೆ ನಾವು ನೋಡಿ ನೋಡಿ ಕಲಿಬೇಕಾಗುತ್ತೆ, ನೋಡ್ಬಿಟ್ಟು ಬೆಳೆಸ್ಬೋದಾಗಿದೆ. ಎಕ್ಸಾಂಪಲ್, ನೀವು ಎಕ್ಸಾಂಪಲ್ ಈ ದೇಶದ ಅತ್ಯುನ್ನತ ಪ್ರಧಾನಿ ಮಟ್ಟ ಸ್ಥಾನ ಇರ್ಬೋದು ಮನಮೋಹನ್ ಸಿಂಗ್. ವೀಕ್ಷಕರು ಯಾರದ್ರಲ್ಲಿ? ಸೋನಿಯಾ ಗಾಂಧಿ.
ಸೋನಿಯಾ ಗಾಂಧಿ ಬ್ಯಾಕ್ ಗ್ರೌಂಡ್ ಇರೋದಕ್ಕೇನೆ ಇಲ್ಲಿ ನಾವು ರಾಜಕೀಯದ ವಿಚಾರಗಳನ್ನ ಹೆಚ್ಚು ಮಾತಾಡೋದು ಬೇಡ. ನಮ್ಮ ಇಲ್ಲಿರುವವರ ಬದುಕಿನ ಅಣೆ ಬರಹವನ್ನ ಬದಲಿಸಿಕೊಳ್ಳುವುದರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ವೀಕ್ಷಕರ ಸ್ಥಾನದಲ್ಲಿದ್ದು ಆಟಗಾರರಾಗಬೇಕು ಎನ್ನುವ ಭಾವನೆ ನಿಮ್ಮಲ್ಲಿದೆ, ಆದ್ರೆ ಎಷ್ಟೊಂದ್ ಜನ ವೀಕ್ಷಕರಾಗೇ ತಮ್ಮ ಬದುಕನ್ನ ಕಳೆದು ಬಿಡ್ತಾರೆ. ಭೂಗೋಳ ಸೇರುವವರು ಹಲವರು, ಇತಿಹಾಸ ಸೇರುವವರು ಕೆಲವರು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಂಡು ಬಾಬುರಾವ್ ಏನ್ ಹೇಳ್ತಾರೆ ನೋಡೋಣ. ನಮಸ್ಕಾರ ಸರ್. ನಮಸ್ಕಾರ ಸರ್. ಒಂದು ಸ್ವಾಮಿ ವಿವೇಕಾನಂದ ಅವರು ಹೇಳಿರೋದ ಒಂದು ಮಾತಿನಿಂದ ಪ್ರಾರಂಭಿಸುತ್ತೇನೆ. ಹೇಳಿ. ವಿಶ್ವಾಸ್ ಅಂಧಾ ಹೇ, ಅನುಭವ ಸತ್ಯ ಹೇ. ನಮಗೆ ಅನುಭವ ಬರಬೇಕಾದ್ರೆ ನಾವು ಫೀಲ್ಡಿಗೆ ಇಳಿಯಲೇಬೇಕು. ಆ ಫೀಲ್ಡ್ ಅಲ್ಲಿ ಸತತ ಪ್ರಯತ್ನವನ್ನ ಮಾಡಿದ ನಂತರ ಅದರ ಸತ್ಯತೆಯನ್ನ ಅನುಭವ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಓಕೆ ಫೈನ್. ಈಗ ನಮ್ ಜೊತೆ ಮಲ್ಲಪ್ಪ ಅಂತ ಇದ್ದಾರೆ. ಆ ಮಲ್ಲಪ್ಪ ಏನ್ ಹೇಳ್ತಾರೆ ಕೇಳೋಣ. ಓಕೆ ಮಲ್ಲಪ್ಪ. ವೀಕ್ಷಕ ವಿವರಣೆ ಅಂತ ಇರೋದಿಲ್ಲ ಸರ್. ವೀಕ್ಷಕ ವಿವರಣೆ ನೋಡ್ತಾನ, ಆಟ ಆಡಿದ ಒಂದು ಹೇಳ್ತಾನ. ಆಟಗಾರ ಫೀಲ್ಡ್ ಇಳಿದಾಗ ದೊಡ್ಡ ಅನುಭವ ಆಗುತ್ತೆ ಸರ್. ಮನುಷ್ಯ ಈಗ ಫಸ್ಟ್ ಗೆ ಏನು ಕಲ್ತಿಲ್ಲ ಅಂದ್ರ, ಈಗ ಬಾವಿಯಲ್ಲಿ ಬಿಟ್ಟಾಗ ಅವನು ಈಜು ಹೊರಗಡೆ ಬರ್ತಾನಲ್ಲ, ಆಟ ಕಲಿತಾನ ಆ ರೀತಿ ಸರ್ ಬದುಕಿನಲ್ಲಿ. ಓಕೆ ಮಲ್ಲಪ್ಪ, ನೀವು ಆಟಗಾರರಾಗಿರ್ಬೇಕು ಅಂತ ಬಯಸ್ತೀರಿ. ನಮ್ಮ ಮುರಳೀಧರ್ ಹೇಳ್ತಾರೆ ಕೇಳೋಣ. ಎಸ್ ಮುರಳೀಧರ್, ನಿಮ್ಮ ಅನಿಸಿಕೆನ ತಿಳಿಸಿ ಮುರಳೀಧರ್. ಎಸ್ ಮುರಳೀಧರ್, ವೀಕ್ಷಕರಾಗಿ ಉಳಿತೀವಿ ಅನ್ನೋದಾದ್ರೆ ನಾವೇನು ಮಾಡಬೇಕಾಗಿಲ್ಲ, ಸುಮ್ಮನೆ ಇದ್ರೆ ನಾವು ವೀಕ್ಷಕರಾಗಿರ್ತೀವಿ. ನಾವು ಏನನ್ ಬೇಕಾದ್ರೂ ಅಷ್ಟೇ ವೀಕ್ಷಕರಾಗಿ ನೋಡ್ಕೊಂಡು ಕುತ್ಕೋಬಹುದು, ಅದಕ್ಕೆ ನಾವೇನು ಸಮ ಪಡೋದು ಏನು ಬೇಕಾಗಲ್ಲ. ಆದರೆ ನಾನು ಒಬ್ಬ ಭಾಗವಹಿಸಿ, ನಾನು ಒಬ್ಬ ಆಟಗಾರನಾಗಬೇಕು, ಅದ್ರಲ್ಲಿ ನಾನು ಪಾಲ್ಗೊಳ್ಬೇಕು, ನಾನು ಅದರಲ್ಲಿ ಸ್ಪರ್ಧೆ ಮಾಡಬೇಕು ಅಂದಾಗ ನಿಜವಾಗ್ಲೂ ವಿಶೇಷವಾಗಿರುವಂತಹ ಪ್ರಯತ್ನಗಳನ್ನ ನಾವು ಮಾಡಬೇಕಾಗತ್ತೆ. ಹಾಗೆ ಪ್ರಯತ್ನ ಮಾಡಬೇಕಾದಾಗ ನಮ್ಮ ಸಾಮರ್ಥ್ಯವನ್ನ ವೃದ್ಧಿಸ್ಕೊಳ್ಬೇಕಾಗತ್ತೆ. ವೃದ್ಧಿಸ್ಕೋಬೇಕಾದ್ರೆ ನಾವು ಸೂಕ್ತವಾದ ಮಾರ್ಗದರ್ಶನವನ್ನ ಪಡೆಯಬೇಕಾಗತ್ತೆ, ಮತ್ತೆ ಅದಕ್ಕೆ ಬೇಕಾದ ತಯಾರಿಗಳನ್ನು ಮಾಡ್ಕೋಬೇಕಾಗತ್ತೆ. ಊಟ ತಿಂಡಿ ಎಸ್ ಥ್ಯಾಂಕ್ ಯು ಮುರಳೀಧರ್. ನಮ್ ಜೊತೆ ಥ್ಯಾಂಕ್ ಯು ಮುರಳೀಧರ್. ನಮ್ ಜೊತೆ ಶ್ವೇತಾ ಇದ್ದಾರೆ. ಶ್ವೇತಾ ಏನ್ ಹೇಳ್ತಾರೆ ಕೇಳೋಣ. ಎಸ್ ಶ್ವೇತಾ. ನಮಸ್ತೆ ಸರ್. ನಾನು ಆಟಗಾರರಾಗ್ಲಿಕ್ಕೆ ಇಷ್ಟಪಡ್ತೀನಿ. ಆಟಗಾರ ಆಗ್ಬೇಕಂತಂದ್ರೆ ಒಂದು ಗ್ರೌಂಡ್ ಅಲ್ಲಿ ಹೋಗಿ ಫಸ್ಟ್ ಒಂದ್ ಸೀಟಲ್ಲಿ ಕುತ್ಕೊಂಡು ಫಸ್ಟ್ ನೋಡೋರಾಗ್ಬೇಕು ನಾವು. ಅವಾಗ ನಮ್ಗದ್ ಗೊತ್ತಾಗತ್ತೆ ನಾವು ಅವ್ರನ್ನ ನೋಡಿ ಆಡ್ಬಹುದಾ ಅಂತ. ಅಂದ್ರೆ ಬಾವಿಲಿರೋ ಕಪ್ಪೆ ತರ ನಮ್ ಜೀವನ ಆಗ್ಬಿಟ್ಟಿದೆ ಸರ್. ಎಕ್ಸಾಂಪಲ್ ನಾನೇ. ಸೊ ಅದಕ್ಕೆ ಅಲ್ಲಿ ಸದನ್ ಸೀಟ್ ನ ಹುಡ್ಕೊಂಡು ಅದನ್ನ ನೋಡ್ಕೊಂಡು ಅಲ್ಲಿನ ಟಿಪ್ ಕಲೆಕ್ಟ್ ಮಾಡ್ಕೊಂಡು ಓ ನಾನು ಅವ್ರ ತರ ಆಟ ಆಡಬಲ್ಲೆ ಅಂತ ಒಂದು ಆಟಗಾರ ಆಗಿ ಇಷ್ಟಪಡ್ತೀನಿ ಸರ್. ಓಕೆ ನಮ್ಮ ಚಂಗಲ್ ರೈರ್ ಏನ್ ಹೇಳ್ತಾರೆ ಕೇಳೋಣ. ಎಸ್ ಚಂಗಲ್ ರೈರ್. ಎಲ್ರಿಗೂ ನಮಸ್ಕಾರ. ಈ ವೀಕ್ಷಕನಾಗುವುದು ಬಹಳ ಸುಲಭದ ಕೆಲಸ. ಯಾರು ಬೇಕಾದ್ರೂ ಪ್ರಪಂಚದಲ್ಲಿ ವೀಕ್ಷಕರಾಗುವುದು. ಆದ್ರೆ ಆಟಗಾರನಾಗ್ಬೇಕಾದ್ರೆ ಅವರಲ್ಲಿ ಕೆಲವು ಗುಣಗಳು ಅಂಶಗಳು ಇರಲೇಬೇಕು. ಮೊದಲನೇದಾಗಿ ಅವ್ರಿಗೆ ಫಿಸಿಕಲ್ ಸ್ಟ್ರೆಂಗ್ತ್ ಅನ್ನೋದಿರ್ಬೇಕು. ನಿರಂತರವಾಗಿ ಅವರು ಕೆಲಸದ ಗುರಿ ಕಡೆ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ಅವರಿಗೆ ಒಬ್ರು ನಿಮ್ಮಂತಹ ಒಬ್ಬರು ಕೋಚು ತರಬೇತಿ ಬೇಕೇ ಬೇಕಾಗುತ್ತೆ. ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಬೇಕು. ಯಾಕೆಂದ್ರೆ ಅವರು ಪ್ರಪಂಚದಲ್ಲಿ ಆಟಗಾರನಾಗಿ ನಿರೂಪಿಸ್ಕೋಬೇಕು ಅಂತ ಹೇಳಿದ್ರೆ ಇವೆಲ್ಲವೂ ಬೇಕಾಗ್ತದೆ. ಆದ್ದರಿಂದ ನಾವೀಗ ಒಂದು ಕ್ರಿಕೆಟ್ ತಗೊಂಡ್ರೆ ಸಚಿನ್ ತೆಂಡೂಲ್ಕರ್ ಹೆಸರು ಹೇಳ್ತೀವಿ ನಾವು, ಪ್ಲೇಯರ್ ಆಗಿದ್ದಾರೆ. ವಿವರ್ ಆಗೋದು ಯಾರು ಬೇಕಾದ್ರೂ ಆಗೋದು, ನಮ್ಮ ಇಂಡಿಯಾದಲ್ಲಿ 138 ಕೋಟಿ ಜನ ಆಗ್ಬೋದು. ಆದರೆ ಒಬ್ಬ ಪ್ಲೇಯರ್ ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಆಡ್ತಾರೆ ಅಂತ ಹೇಳಿದ್ರೆ ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ, ಪ್ರಾಕ್ಟೀಸ್ ಎಷ್ಟು ಮಾಡಿದ್ದಾರೆ, ಸಮಯ ಎಷ್ಟು ಅದಕ್ಕೆ ಗಮನ ಕೊಟ್ಟಿದ್ದಾರೆ, ಇವೆಲ್ಲವೂ ಬೇಕಾಗುತ್ತೆ ಅಂತ ಹೇಳಿ ಬಯಸ್ತೇನೆ. ಮತ್ತೆ ಈ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ನಾವು ಪ್ಲೇಯರ್ ಆಗಿದ್ದಾಗ ಮಾತ್ರ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ನಾವು ವೀಕ್ಷಕರಾಗಿದ್ರೆ ಎಕ್ಸ್ಪೀರಿಯನ್ಸ್ ಸಿಗೋದಿಲ್ಲ. ಆ ಆಟದಲ್ಲಿ ಏನೇನ್ ಅನುಭವ ಇದೆ, ನಾವು ಹೇಗೆ ಆಡ್ಬೋದು, ಏನ್ ತಿಳ್ಕೋಬಹುದು ಅನ್ನೋದನ್ನು ಒಂದು ಕುತೂಹಲ ಇರುತ್ತೆ, ಅದನ್ನ ನಾವು ತಿಳ್ಕೋಬಹುದು. ವೀಕ್ಷಕನಾಗಿ ಏನ್ ಗೊತ್ತಾಗೋದಿಲ್ಲ ಅಂತ ಹೇಳಿದ್ದೀನಿ. ಸಾಧಕರ ಪಟ್ಟಿ ನೋಡಿದರೆ ಪ್ಲೇಯರ್ಸೇ ಜಾಸ್ತಿ ಇದ್ದಾರೆ. ವೀಕ್ಷಕರು ಪ್ಲೇಯರ್ಸ್ ಅಂದ್ರೆ ರೆಕಗ್ನಿಷನ್ ಜಾಸ್ತಿ ಇದೆ, ವ್ಯೂವರ್ಸ್ಗೆ ಇಲ್ಲ ಅಂತ ಹೇಳಿ ಬಯಸ್ತೇನೆ. ಅರ್ನಿಂಗ್ಸ್ ಕಡೆ ತಗೊಂಡ್ರು ಸಹ ಪ್ಲೇಯರ್ಸ್ಗೆ ಜಾಸ್ತಿ ಇರುತ್ತೆ, ಬೇರೆಯವರಿಗೆ ಇಲ್ಲ. ಸ್ಯಾಟಿಸ್ಫ್ಯಾಕ್ಷನ್ ತಗೊಂಡ್ರು ಸಹ ಜಾಸ್ತಿ ಪ್ಲೇಯರ್ಸ್ ಆಗಿರ್ತಕ್ಕಂಥವ್ರಿಗೆ ಒಂದು ಸಂತೋಷ, ಅವ್ರ ಜೀವನದಲ್ಲಿ ನಾನು ಏನೋ ಒಂದು ಸಾಧನೆ ಮಾಡ್ತಿದ್ದೀನಿ, ಗುರುತಿಸಿಕೊಂಡಿದ್ದೀನಿ ಅನ್ನೋದು ಅವರಲ್ಲಿ ಇರುತ್ತೆ, ವೀಕ್ಷಕರಿಗೆ ಇರೋದಿಲ್ಲ ಅಂತ ಹೇಳಿಕ ಬಯಸ್ತೀನಿ ಸರ್. ನಮಸ್ಕಾರ. ಚಂಗಲ್ ರಾಯರೇ ಧನ್ಯವಾದ. ಇನ್ನು ಲೋಕೇಶ್ ಏನ್ ಹೇಳ್ತಾರೆ ಈ ವಿಷಯದ ಬಗ್ಗೆ ಕೇಳೋಣ. ಎಸ್ ಲೋಕೇಶ್. ಸರ್ ನೀವು ಆಟಗಾರರಾಗ್ತಿರೋ ಮತ್ತೆ ವೀಕ್ಷಕರಾಗ್ತಿರೋ ಅಂತ ನಿಮ್ಮ ಟಾಪಿಕ್, ಮತ್ತೆ ನಾನು ಆಟಗಾರರಾಗ ಇಷ್ಟಪಡ್ತೇನೆ. ಯಾಕೆಂದ್ರೆ ಪ್ರತಿಯೊಂದು ಈಗ ಸಾವಿರಾರು ಜನ ಅಂದ್ರೆ ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ,
ಅಂದ್ರೆ ಆಟಗಾರರಲ್ಲಿ ನಮ್ಮ ಸುಪ್ತ ಪ್ರತಿಭೆ ಇರುತ್ತೆ, ಅದನ್ನ ನಾವು ಹೊರಹೊಮ್ಮಿಸ್ಬೇಕು. ಮತ್ತೆ ನಮ್ಮಲ್ಲಿ ಸ್ನೇಹಿತರೆ, ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಹೇಳಿದ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಧನ್ಯವಾದಗಳು. ಒಂದು ಅರ್ಥ ಮಾಡ್ಕೋಬೇಕು, ಯಾವ ಉದ್ದೇಶದಿಂದ ಈ ವಿಷಯವನ್ನ ನಾವಿಲ್ಲಿ ಪ್ರಸ್ತಾಪ ಮಾಡುತ್ತಿದ್ದೇವೆ ಅಂತ. ಹೌದು ಸರ್, ನಾನು ವೀಕ್ಷಕನಾಗಿರೋದಕ್ಕೆ ಇಷ್ಟ, ಎಸ್ ಒಂದು ಕ್ಯಾಟಗರಿ. ವೀಕ್ಷಕನಾಗಿ ಕೆಲಕಾಲ ಇದ್ದು ನಾನು ಆಟಗಾರರ ಸ್ಥಾನಕ್ಕೆ ಬರುತ್ತೇನೆ, ಅದು ಮತ್ತೊಂದು. ಆಟಗಾರರೇ ನಾನು ಆಗಬೇಕು ಎಂದು ನಿರಂತರವಾಗಿ ಪ್ರಯತ್ನ ಮಾಡುವುದು ಮತ್ತೊಂದು ಕ್ಯಾಟಗರಿ. ಇದನ್ನ ನಾವು ಅರ್ಥ ಮಾಡಿಸಿದಾಗ ನೀವು ನಿಮಗೆ ನೀವು ಕನ್ನಡಿ ಹಿಡಿದುಕೊಂಡು ವಾಟ್ ಈಸ್ ದಟ್ ಯು ವಾಂಟ್ ಟು ಬಿಕಮ್, ಹೂ ಆರ್ ಯು ಅಂಡ್ ವಾಟ್ ಯು ವಾಂಟ್ ಟು ಬಿಕಮ್, ಯು ಆರ್ ದ ಕ್ರಿಯೇಟರ್ ಆಫ್ ಯುವರ್ ಓನ್ ಡೆಸ್ಟಿನಿ. ನಿಮ್ಗದು ಅರ್ಥ ಆಗಬೇಕು, ಏನಾಗಬೇಕು, ಯಾವ ಕಡೆಗೆ ಸಾಗಬೇಕು, ಒಂದ್ ಸ್ವಲ್ಪ ನಿಮ್ಮ ಮೆದುಳಿಗೆ ಕಸರತ್ತನ್ನು ಕೊಡುವ ವಿಚಾರದಿಂದ ಈ ವಿಷಯವನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಹೇಗನ್ನಿಸ್ತು ನಮ್ಮ ವಿಷಯ? ಕಾಮೆಂಟ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಕಾಮೆಂಟ್ ಮಾಡಿ ನೋಡೋಣ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ನಿಮ್ಮ ಪ್ರಶ್ನೆಗಳಿದ್ರು ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, 4 ಜನಕ್ಕೆ ಫಾರ್ವರ್ಡ್ ಮಾಡಿ. ಜಯಪ್ರಕಾಶ್ ನಾಗತಿಹಳ್ಳಿ ಹಾಗೂ ಬಿಸ್ನೆಸ್ ರಿಸ್ಕ್ ಟೇಕರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.